ఆ నాలుగు నందిగో నమూలమై సందయ గ్రాముడు గ్రామదేవి రాయించిన సోమనాథేశ్వర దేవి రెండు తుమ్ముది ಒಂದು ಗ್ರಾಮಡು ಗ್ರಾಮದೇವಿ ವಾಂಚಿನ ಅರಸು ಗುರಿಯರ್ಥನ ಧರ್ಮನು ಬತ್ತೊಂದವೇ ಪ್ರಕಾರ ನಮ್ಮಿ ಸಂಸಾರದ ಕುಟುಂಬಾಧಿಕಾರ ದುಮ್ಮದಿ ಒಂದು ಕುಟುಂಬದ ನಾಗದೇವಿ ಎರಡು ದುಮ್ಮದಿ ಒಂದು ಸ್ಥಳದ ನಾಗದೇವಿ ಎರಡು ದುಮ್ಮದಿ ಒಂದು ಅವೇ ಪ್ರಕಾರವಾದ ಈ ಪಂಚಾವರಣದ ಪುಂಚದ ಮಣ್ಣಡ ಆರಾಧನೆ ಕರ್ತುಂಬತ್ತನ ಸರ್ವಶಕ್ತಿನ ದುಮ್ಮದಿ ಒಂದು ಅವೇ ಪ್ರಕಾರ ಏಳುವೇರು ಸಿರಿಕುಲುವರಿ ಕುಮಾರನ ಧರ್ಮನು ಬತ್ತೊಂದು ಬ್ರಹ್ಮೇರು ಬೈದೇರು ಮೂವೇರು ಕಾರ್ಣಿಕನ ಸುರಿಯೋದ ಪುರ್ಪನು ಬತ್ತೊಂದು ಧರ್ಮ ಚಾವಡಿ ಅಂಚಿನ ದಿನ ನಮ್ಮ ಸಂಸಾರದ ಕುಟುಂಬಾಧಿಕಾರಕ್ಕೂ ಬಣ್ಣಗ ದಿನ ನಮ್ಮ ಸಂಸಾರದ ಕುಟುಂಬಾಧಿಕಾರ ದುಮ್ಮದಿ ಒಂದು ಕುಟುಂಬದ ನಮ್ಮಿ ಸಂಸಾರ ಹಿರಿಯ ಆಕಲನೆ ಬರೋದು ಮುಂದೆ ಒಂದು ಪೂರ ಹಿರಿಯ ಆಕಲ ಮಂದಿ ಕಟ್ಟ ಪ್ರಕಾರವಾದಿ ನೀ ಮಣ್ಣಗ ಬಣ್ಣಗ ಈ ಮಣ್ಣಡಿನಿ ಕಾಲಾದಿ 3 ವರ್ಷಾದಿ 10 ವರ್ಷಾದಿ ಬಣ್ಣ ಕಾಲಾದಿದ ಕಟ್ಟು ವರ್ಷಾದಿದ ಮೆಚ್ಚಿನ ದಾದನ ಎಂಗ್ಲ ಅಧಿಕಾರಗಳು ಮೇರ ಆದಿಡ ಮಲ್ಲ ಆಲಡೆನ್ನಲ್ಲ ಮೂಲಡು ಮಲ್ಲ ಮೈಸಂದೆ ಮೂಲ ಮೈಸಂದೆಯನ್ನು ಒರುವಾರ ಗಗ್ಗಾರ ಗೋಪವಡು ಸಾಯದ ಗಂಧ ಪತ್ತೋಡು ಪಂಪಿನ ಸದುದ್ದೇಶ ದೀಪ ಒಂದು ಇನ್ನಿತ್ತ ದಿನೋಡು ದಿನಮಾನ ಮನ್ಪಾದ ಕುಂದಾರ ಕುಟುಂಬದ ಮಾತ ಇನ್ನಿತ್ತ ದಿನೋಡು ಪವಿತ್ರವಾಯಿನ ಸೂರ್ಯೋದಯದ ಪುರ್ತುರುಪುರ ಬ್ರಹ್ಮತ್ವನುಪುರ ಬರಿಮನ್ಪಾ ಒಂದು ಸಾನ್ನಿಧ್ಯೋಡೆ ಬುಡಾಪುನ ಘನ ಉಮ ಘನ ಯಾಗಲೇನುಪುರ ದೀಪ ಒಂದು ಚರಾದಿತ್ತನ ದೈವಲೇನುಪುರ ಸ್ಥಿರಮಾನ ಘನಪಾದ ಮಂತ್ರೋಡು ಮಾನಾದ ತಂತ್ರೋಡು ಕುಲ್ಲಾದ ನಿಖಲ ನೆತ್ತಿಗೆ ಕಲಶೋನ್ಮೈಪಾದ ಅವೇ ಪ್ರಕಾರ ಪವಿತ್ರವಾಯಿನ ಸೂರ್ಯಾಸ್ತಮ ಗೋದೋಳಿ ಮೂರ್ತ ನಿನ್ನ ನಟ್ಟದ ಮಾನೆಲೆ ಪುಡಾದ ಮೂಜಿ ತಕ್ಕನ ಔಷಧನೆ ಕೊಡ್ತು ಜಲಸುದ್ದ ಮನ್ಪಾದಿ ಪೂರ್ತಿನ ಪತ್ತಪ್ಪೆ ಜೋಗುಲ್ಪುರ ಬತ್ತಟ್ಟ ಬೊಂಡ ಪತ್ತೆ ಸಲಬು ಪತ್ಯಾರಿ ಪತ್ಯಂಜನ ಮಂತ ನೀರು ಪತ್ಯ ನೆಲಮಂತ ಭೂಪತ್ಯ ಪೂರ್ಣಗಲ ದಿನ್ಯಾವನ ಪುರ್ತು ಅಪಗ ಪೂರ್ಣಗಲ ದಿನ್ಯಾವನ ಪುರ್ತು ಗುರ್ಪಾಯಿನ ಬಡೇರಿ ಗುರ್ಪಾಯಿ ಎನ್ನೆ ಮೀಪಾ ಜಲದ ಪನ್ಪಾಯಿ ವೀರ ಗೋಪಾಯಿ ಗಗರಯ್ಯರ ಚಪ್ಪರ ಪಾಡಿ ಬನಿಯರ ವೈತಿ ಓಮ ಬರೈ ಮಂಡಲ ಪುತ್ತಾನಂದಾಳು ಅನೇಕ ದರದ ಹೆಚ್ಚು ಕಮ್ಮಿ ಗೊಂದು ಕೊರತೆ ಏರು ಪೇರು ವಿಷಾಮೃತ ಪಿತ್ತನ ಮಿತ್ತು ಸ್ವಾಮಿನ ತುಲತಿತ್ತ ಭೂಮಿ ದಾಂಜಲ ಗ್ರಾಮದೇವನ ಬಾಧಪತ್ರ ಗ್ರಾಮದೇವಿಲ ಕರ್ತಾಲದ ಉರ್ಪದರದ ಕಾರಣ ಮಿಂಜುರಿ ಬಡ ಕುಟುಂಬದ ಭಕ್ತಿ ತಂದು ಯಾನ್ ಬಣ್ಣ ಪಾರಿತನ ಪೂರ್ವ ಇದಿಯಾಕ ಬಣ್ಣ ಪಾರಿ ಮಂತೊಂದು ಕೂಡಿಯ ಗೊತ್ತಿಲ್ಲ ಕತ್ತೋಡಿ ಕರ್ಮಕ ನಾಸ್ತಾನ ಕಟ್ಟ ಪ್ರಕಾರವಾದ ಗ್ರಾಮದ ಸರ ನಿರ್ವಹಣ ಪಾರಿ ಮಂತೊಂದು ಗ್ರಾಮದ ಮಾಗನದ ಭಾರಿ ಮಂತೊಂದು ಗುತ್ತು ಬರಿಕದ ಭಾರಿ ಮಂತೊಂದು ನಮ್ಮ ತಳಿಯ ಕರ್ತನ ಭಾರಿತನ ಕುಂದಾರ ಕುಟುಂಬದ ಕುಲುನ ಭಾರಿತೊಂದು ಆಕಾಶ ಬಿಡ ಭೂಮಿ ಗಾಲ ಭೂಮಿ ಬಿಡ ಮನೆ ಮಂಚ ಉಳ್ಳ ಪ್ರತಿರೂಪಕಲ ಪ್ರತಿರೂಪುಳ್ಳ ಹತ್ತರ ಮದಿ ಬಿಡಾದ ಪತಿ ಉರ್ಣ ಬತ್ತ